ನಮಸ್ಕಾರ ವೀಕ್ಷಕರೆ, ಇವತ್ತಿನ ವಿಡಿಯೋದಲ್ಲಿ ರಾಷ್ಟ್ರಪತಿಗೆ ಸಂಬಂಧಿಸಿದಂತಹ ವಿಧಿಗಳನ್ನು ನೆನಪಿನಲ್ಲಿಡುವಂತಹ ಟ್ರಿಕ್ಸ್ಗಳನ್ನು ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಅತ್ಯಂತ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ವಿಡಿಯೋ ಅಂತ ಭಾವಿಸ್ತೀನಿ. ಬಿಕಾಸ್ ರಾಷ್ಟ್ರಪತಿಗೆ ಸಂಬಂಧಿಸಿದಂತಹ ವಿಧಿಗಳ ಮೇಲೆ IAS KAS ಇಟ್ಕೊಂಡು ಎಲ್ಲ ಎಕ್ಸಾಮ್ಗಳಲ್ಲೂ ಕೂಡ ಇದ್ರ ಬಗ್ಗೆ ಒಂದಾದರೂ ಪ್ರಶ್ನೆ ಬಂದೇ ಬಂದಿರತ್ತೆ. ಹಾಗಾಗಿ ಇದ್ರ ಬಗ್ಗೆ ನಾವು ಗಮನ ಹರಿಸಲೇಬೇಕಾಗತ್ತೆ. ಎಲ್ಲರಿಗೂ ಏನಪ್ಪ ಅಂತಂದರೆ, ವಿಧಿಗಳನ್ನು ಹೇಗೆ ನೆನಪಿಡೋದು ಅನ್ನೋದು ತುಂಬ ಕಷ್ಟಕರ ಆಗಿರುತ್ತೆ. ಹಾಗಿರುವಾಗ ಅತಿ ಸರಳ ವಿಧಾನದಲ್ಲಿ ನಾವು ರಾಷ್ಟ್ರಪತಿಗೆ ಸಂಬಂಧಿಸಿದಂತಹ ವಿಧಿಗಳನ್ನು ನೆನಪಿನಲ್ಲಿ ಇಟ್ಕೊಳ್ಬಹುದು. ಓಕೆ, ಹೀಗೆ ಒಂದು ಕೋಡ್ ವರ್ಡನ್ನು ಕೊಡ್ತಾ ಇದ್ದೀನಿ ನಿಮಗೆ ಸರಳವಾಗಿ ರಾಷ್ಟ್ರಪತಿಗೆ ಸಂಬಂಧಿಸಿದಂತಹ ವಿಧಿಗಳನ್ನು ನೆನಪಿಟ್ಕೊಳ್ಳಿಕ್ಕೆ. ಹೌದಾ, ಪಾಪಿ ಮಾಥೆ QC OE PP ಅಂತ ಬರ್ಕೊಳ್ಬೇಕು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ತೆಳಗಡೆ ನೀವು ಸೀರಿಯಲ್ ಆಗಿ ವಿಧಿಗಳನ್ನು ಬರಿತಾ ಹೋದ್ರಿ ಅಂತಂದರೆ ನಮಗೆ ರಾಷ್ಟ್ರಪತಿಗೆ ಸಂಬಂಧಪಟ್ಟಂತಹ ಎಲ್ಲ ವಿಧಿಗಳು ಕೂಡ ಇದರಲ್ಲಿ ಬಂದುಬಿಡತ್ತೆ. ಹೌದಾ, ಇದೇ ಮೊದಲ ಬಾರಿಗೆ ನಮ್ಮ APPAJI ಅಕಾಡೆಮಿಗೆ ನೀವು ವಿಸಿಟ್ ಮಾಡಿದಲ್ಲಿ ಖಂಡಿತವಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೊತೆಗೆ ನಿಮಗೆ ಈ ವಿಡಿಯೋಗಳು ಲೈಕ್ ಆಗಿದ್ದರೆ ಅವುಗಳನ್ನು ಲೈಕ್ ಮಾಡಿ, ಆಮೇಲೆ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಶೇರ್ ಮಾಡುವಂಥ ಕೆಲಸವನ್ನು ಮಾಡಿ, ಎಲ್ಲರಿಗೂ ಕೂಡ ಈ ನೋಟ್ಸ್ಗಳು ಉಪಯುಕ್ತ ಆಗಲಿ ಅನ್ನೋದು ನನ್ನ ಆಶೆ. ಓಕೆ, ಈಗ ವಿಡಿಯೋನ ಪ್ರಾರಂಭಿಸೋಣ. ಸೊ ಇದೇನು ಬರೆದಿರ್ತಿರಲ್ಲ, ಪಾಪೆ ಮಾತೆ QC OE PP ಅಂತ, ಇದಕ್ಕೆ ಸಂಬಂಧಪಟ್ಟಂತೆ ನಾವು ಕೆಳಗಡೆ ವಿಧಿಗಳನ್ನು ಬರ್ಕೊಂಡು ಹೋಗಬೇಕು. ಓಕೆ, 52 53 54 55 56 57 58 59 60 61 62. ಓಕೆ, ಇವು ರಾಷ್ಟ್ರಪತಿಗೆ ಸಂಬಂಧಪಟ್ಟಂತಹ ಅತಿ ಇಂಪಾರ್ಟೆಂಟ್ ಆದಂತಹ ವಿಧಿಗಳು. ಓಕೆ, ಹಾಗಾದರೆ ಈ ಕೋಡ್ ವರ್ಡನ್ನು ಹೇಗೆ ನಾವು ಅಪ್ಲೈ ಮಾಡ್ಕೊಳ್ಬೇಕು ಅನ್ನೋದನ್ನು ನೋಡೋಣ. ಸೊ PAಗೆ ನಮಗೆ ಇರುವಂಥ ಕೋಡ್ ವರ್ಡ್ ಏನು, 52. ಸೊ PA ಅದು ಸ್ಟ್ಯಾಂಡ್ಸ್ ಫಾರ್ ಪೋಸ್ಟ್ ಅಂತ. ಸೊ ರಾಷ್ಟ್ರಪತಿಯವರ ಹುದ್ದೆ, ಭಾರತಕ್ಕೆ ಒಬ್ಬ ರಾಷ್ಟ್ರಪತಿ ಇರತಕ್ಕದ್ದು ಅಂತ ಹೇಳುವಂತಹ ವಿಧಿ ಯಾವುದು ಅಂತಂದರೆ ಆರ್ಟಿಕಲ್ 52. ಸೊ ನಮಗೆ ಮೊದಲ ಅಕ್ಷರ 52 ಅಂತ ಏನು ಬರ್ಕೊಂಡಿರ್ತೀವಲ್ಲ, ಅದ್ರ ಮೂಲಕ ಆ ವಿಧಿ 52 ರಾಷ್ಟ್ರಪತಿ ಹುದ್ದೆ ಇರತಕ್ಕದ್ದು ಅನ್ನೋದನ್ನು ತಿಳಿಸಿಕೊಡತ್ತೆ. ಅದೇ ರೀತಿಯಾಗಿ ಎರಡನೇದು ಇಲ್ಲಿದೆ ನೋಡಿ, ಪಿ. ಹೌದಾ, ಈ ಪಿ ಮೀನ್ಸ್ ಪವರ್ ಅಂತ ತಿಳ್ಕೊಳ್ಬೇಕು. ಸೊ ಈ ಯಾವ ಪವರ್ಸ್ ಅಂತಂದರೆ ಎಕ್ಸಿಕ್ಯೂಟಿವ್ ಪವರ್ಸ್, ಕಾರ್ಯಾಂಗಕ್ಕೆ ಸಂಬಂಧಪಟ್ಟಂತೆ ರಾಷ್ಟ್ರಪತಿಯವರಿಗೆ ಇರತಕ್ಕಂತಹ ಅಧಿಕಾರಗಳು ಏನು ಅನ್ನೋದನ್ನು ಆರ್ಟಿಕಲ್ 53 ನಮಗೆ ಹೇಳಿಕೊಡತ್ತೆ. ಹೌದಾ, ನಾಮ ಮಾತ್ರ ಕಾರ್ಯಾಂಗದ ಮುಖ್ಯಸ್ಥನಾಗಿರ್ತಕ್ಕಂಥ ರಾಷ್ಟ್ರಪತಿ ಚಲಾಯಿಸುವಂಥ ಕೆಲಸಗಳೇನು ಅನ್ನೋದ್ರ ಬಗ್ಗೆ ನಮಗೆ ಈ 53ನೇ ವಿಧಿ ಹೇಳಿಕೊಡತ್ತೆ. ನೆಕ್ಸ್ಟ್ 54ನೇ ಆರ್ಟಿಕಲ್, ಅದು ಇ ಇಲ್ಲಿದೆ ನೋಡಿ, ಇ. ಹೌದಾ, ಎಲೆಕ್ಷನ್. ಸೊ ರಾಷ್ಟ್ರಪತಿಯವರ ಚುನಾವಣೆ ಹೇಗೆ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಹೇಳಿಕೊಡ್ತಾರೆ, ಈ 54ನೇ ವಿಧಿ ಹೇಳುತ್ತೆ. ಹೌದಾ, ರಾಷ್ಟ್ರಪತಿಯವರ ಚುನಾವಣೆಗೆ ಒಂದು ನಾವು ಎಲೆಕ್ಟ್ರಲ್ ಕಾಲೇಜನ್ನು ನಿರ್ಮಾಣ ಮಾಡ್ಕೊಳ್ತೀವಿ, ಅದರ ಮೂಲಕ ಚುನಾವಣೆ ನಡೆಯುತ್ತಲ್ಲ, ಒಟ್ಟು ರಾಷ್ಟ್ರಪತಿಯವರ ಚುನಾವಣೆ ಬಗೆಗೆ ನಮಗೆ ತಿಳಿಸುವಂತಹ ವಿಧಿ ಯಾವುದು ಅಂತಂದರೆ 54. ಆ ಚುನಾವಣೆಯ ವಿಧಾನ ರೀತಿ ಯಾವ ರೀತಿಯಾಗಿರಬೇಕು ಅನ್ನೋದನ್ನು ನೆಕ್ಸ್ಟ್ ಆರ್ಟಿಕಲ್ ಇಲ್ಲಿದೆ ನೋಡಿ, MA ಅನ್ನುವಂಥದ್ದು. ಈ ಅಕ್ಷರ ನಮಗೆ 55ನೇ ವಿಧಿ, ಅದು ಮ್ಯಾನರ್ ಆಫ್ ಎಲೆಕ್ಷನ್ ಆಫ್ ಪ್ರೆಸಿಡೆಂಟ್, ಎಲೆಕ್ಷನ್ನ ಚುನಾವಣಾ ರೀತಿಯನ್ನು ಹೇಳಿಕೊಡುತ್ತೆ, ರಾಷ್ಟ್ರಪತಿಯವರ ಚುನಾವಣಾ ರೀತಿಯನ್ನು 55ನೇ ವಿಧಿ ಹೇಳಿಕೊಡುತ್ತೆ. ನೆಕ್ಸ್ಟ್ ಮಾತೆ ಅಂದ್ಕೊಂಡಿವಲ್ಲ, ಸೊ ಅದು ಟಿ. ಟಿಗೆ ಬಂದಿರತಕ್ಕಂಥ ಕೋಡ್ ವರ್ಡ್ ಯಾವುದು, 56th ಆರ್ಟಿಕಲ್. ಓಕೆ, ಟಿ ಫಾರ್ ಟರ್ಮ್ ಅಂತ. ಸೊ ಇಲ್ಲಿ ಟರ್ಮ್ ಅಂತ ತೆಗೆದುಕೊಂಡ್ವಿ ಅಂತಂದರೆ 5 ವರ್ಷ, ಅವರು ಅಧಿಕಾರಾವಧಿ 5 ವರ್ಷ ಆಗಿರುತ್ತೆ. ನೆಕ್ಸ್ಟ್ ಇ, ಪಾಪಿ. ನೆಕ್ಸ್ಟ್ ಮಾತೆ ಅಂತ. ಆ ಈ ಏನು ಹೇಳ್ಕೊಡತ್ತೆ ಅಂತಂದರೆ ನಮಗೆ ಎಲಿಜಿಬಿಲಿಟಿಯನ್ನು ಹೇಳ್ಕೊಡತ್ತೆ. ರಾಷ್ಟ್ರಪತಿ ಆಗಲಿಕ್ಕೆ ಇರುವಂತಹ ಎಲಿಜಿಬಿಲಿಟಿ ಅಲ್ಲ ಇದು, ರಾಷ್ಟ್ರಪತಿಯಾಗಿ ಆಯ್ಕೆ ಆದಂಥ ವ್ಯಕ್ತಿ ಎಷ್ಟು ಬಾರಿ ಮರು ಆಯ್ಕೆ ಆಗಬಹುದು ಅನ್ನೋದ್ರ ಬಗ್ಗೆ ಈ ವಿಧಿ ನಮಗೆ ತಿಳಿಸಿಕೊಡತ್ತೆ. ಹಾಗಾಗಿ ಭಾರತದ ಸಂವಿಧಾನ ಏನು ಹೇಳುತ್ತೆ ಅಂತಂದರೆ, ಭಾರತದ ರಾಷ್ಟ್ರಪತಿಯವರು ಎಷ್ಟು ಬೇಕಾದರೂ ಸಾರಿ ಮರು ಆಯ್ಕೆ ಆಗಬಹುದು ಅಂತ ಹೇಳುತ್ತೆ. ಆದರೆ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು ಒಂದು ಸಂಪ್ರದಾಯವನ್ನು ಹಾಕಿಕೊಟ್ಟಿರೋದು ಏನಂತಂದರೆ, ಎರಡೇ ಬಾರಿಗೆ ಆಯ್ಕೆ ಆಗಿ ಮೂರನೇ ಬಾರಿಗೆ ಅವರು ಆಯ್ಕೆ ಆಗದೇ ಇರೋದನ್ನು ನಾವು ಗಮನಿಸಬಹುದು. ಹೌದಾ, ಚುನಾವಣೆಗೆ ನಿಂತ್ಕೊಳ್ಳಿಕ್ಕೆ ಅವರು ಹಿಂಜರಿಯೋದು ಅಂತಂದರೆ ಒಂದು ಸಣ್ಣ ಸಂಪ್ರದಾಯವನ್ನು ನಮಗೆ ಹಾಕಿಕೊಟ್ಟರು ಎರಡೇ ಸಲ ಸಾಕು ಅನ್ನುವಂಥದ್ದನ್ನು. ಸೊ ಹಾಗಾಗಿ ಎರಡು ಬಾರಿಗೆ ಮಾತ್ರ ನಾವು ರಾಷ್ಟ್ರಪತಿಯಾಗಿ ಒಬ್ಬ ವ್ಯಕ್ತಿಯನ್ನು ಆಯ್ಕೆ ಮಾಡುವಂಥ ರೂಢಿಯನ್ನು ಇಟ್ಟುಕೊಂಡಿದ್ದೀವಿ. ಇದರ ಬಗ್ಗೆ ತಿಳಿಸುವಂಥ ವಿಧಿ ಯಾವುದು ಅಂತಂದರೆ ಆರ್ಟಿಕಲ್ 57 ಅಂತ. ಸೊ ನೆಕ್ಸ್ಟ್ ನೋಡಬೇಕಾದ್ರೆ
ಪಾಪಿ ಇಲ್ಲಿ ನೋಡಿ ಪಾಪಿ ಮಾದಿ ಆಯಿತು. ನೆಕ್ಸ್ಟ್ ಇರೋದು ಕ್ಯೂ ಸಿ ಓ ಇ ಪಿ ಪಿ ಅಂತ. ಸೊ ಇದರಲ್ಲಿ ನೀವು ಕ್ಯೂವನ್ನು ತೆಗೆದುಕೊಂಡ್ರೆ ಹೌದಾ, ಕ್ಯೂಗೆ ಬರುವಂಥ ಆರ್ಟಿಕಲ್ 58 ಏನು ಹೇಳ್ಕೊಡತ್ತೆ, ಕ್ವಾಲಿಫಿಕೇಷನ್ ಬಗ್ಗೆ ಹೇಳ್ಕೊಡತ್ತೆ. ರಾಷ್ಟ್ರಪತಿ ಹುದ್ದೆಗೆ ನಾವು ಆಯ್ಕೆ ಆಗಬೇಕಾದ್ರೆ ನಮಗೆ ಇರುವಂತಹ ಅರ್ಹತೆಗಳೇನು ಅದರ ಬಗ್ಗೆ ಹೇಳ್ಕೊಡತ್ತೆ. ಆತ ಭಾರತದ ನಾಗರಿಕನಾಗಿರಬೇಕು, ಜೊತೆಗೆ ಆತನಿಗೆ 35 ವರ್ಷ ವಯಸ್ಸಾಗಿರಬೇಕು, ಅಲ್ಲದೆ ಲೋಕಸಭೆಯ ಸದಸ್ಯನನ್ನು ಏನು ಹೊಂದಿರ್ತಾನಲ್ಲ ಆ ಎಲ್ಲ ಅರ್ಹತೆಗಳನ್ನು ಇವರು ಕೂಡ ಹೊಂದಿರಬೇಕು ಅನ್ನೋದನ್ನು ತಿಳಿಸುವಂತಹ ವಿಧಿ ಯಾವುದು ಅಂತಂದರೆ 58ನೇ ವಿಧಿ. ಸೊ ಓಕೆ, ಅದು ಕ್ಯೂ ಸಿ ಅಂತ ಮಾಡಿವಲ್ಲ, ಸೊ ಕ್ಯೂ ಫಾರ್ ಕ್ವಾಲಿಫಿಕೇಷನ್ ಅಂತ. ನಂತರ 59ನೇ ವಿಧಿ ಅದು ಕಂಡೀಷನ್ಸ್ಗಳನ್ನು ಹೇಳುತ್ತೆ. ಸಿ ಇದೆ, ಕ್ಯೂ ಸಿ ಅಂತ ಮಾಡಿವಲ್ಲ, ಆ ಸಿ ಏನು ಹೇಳ್ಕೊಡುತ್ತೆ ಅಂದರೆ ಕಂಡೀಷನ್ಸ್. ಸೊ ರಾಷ್ಟ್ರಪತಿಯವರ ಹುದ್ದೆಗೆ ಇರ್ತಕ್ಕಂತಹ ನಿಬಂಧನೆಗಳು, ಅವರಿಗೆ ಸಿಗುವಂತಹ ವೇತನ ಮತ್ತು ಭತ್ತೆ ಇವೆಲ್ಲದರ ಬಗ್ಗೆ ನಮಗೆ ಈ ಒಂದು 59ನೇ ಆರ್ಟಿಕಲ್ ಹೇಳ್ಕೊಡತ್ತೆ. ಓಕೆ, ರಾಷ್ಟ್ರಪತಿಯವರಿಗೆ ಸಿಗುವಂತಹ ವೇತನ ಭತ್ತೆಯ ಸವಲತ್ತುಗಳ ಬಗೆಗೆ ಮತ್ತು ಸಿ ಎ ಜಿ ಅವರಿಗೆ ಸಿಗುವಂತಹ ವೇತನ ಭತ್ತೆಯ ಸವಲತ್ತುಗಳು ಹಾಗೂ ಚುನಾವಣಾ ಆಯುಕ್ತರಿಗೆ ಸಿಗುವಂತಹ ವೇತನ ಭತ್ತೆಯ ಸವಲತ್ತುಗಳ ಬಗೆಗೆ ಪ್ಲೇಲಿಸ್ಟನ್ನು ನೀವು ಚೆಕ್ ಮಾಡಿದರೆ ಅದರಲ್ಲಿ ಒಂದು ವಿಡಿಯೋ ಸಿಗುತ್ತೆ. ಸ್ಯಾಲ್ರೀಸ್ ಆ್ಯಂಡ್ ಪರ್ಕ್ಸ್ ಆಫ್ ಪ್ರೆಸಿಡೆಂಟ್ ಆ್ಯಂಡ್ ಆಲ್ ಗೌರ್ಮೆಂಟ್ ಆಫೀಸಿಯಲ್ಸ್ ಅಂತ ಒಂದು ವಿಡಿಯೋ ಇದೆ. ಆ ವಿಡಿಯೋನ ನೀವು ನೋಡಿದರೆ ಖಂಡಿತವಾಗಿ ಎಲ್ಲ ಗೌರ್ಮೆಂಟ್ ಆಫೀಸಿಯಲ್ಗಳ ಸಂಬಳ ಎಷ್ಟಿದೆ ಅನ್ನೋದನ್ನು ನೀವು ತಿಳ್ಕೊಳ್ಬಹುದು. ಹಾಗಾಗಿ ರಾಷ್ಟ್ರಪತಿಯವರಿಗೆ ಸಿಗುವಂಥ ಮಾಸಿಕ ಸಂಬಳ ಅಂತ ಕೇಳೋದಾದರೆ ಅದು 5 ಲಕ್ಷ ರೂಪಾಯಿಗಳು ಆಗಿರುತ್ತೆ. ನೆಕ್ಸ್ಟ್ ಆರ್ಟಿಕಲ್ ಓ ಸಿ ಅಂತ. ಓಕೆ, ಕ್ಯೂ ಸಿ ಓ ಇ ಅಂತ ಮಾಡಿವಲ್ಲ, ಸೊ ಆ ಓ ಇ ಏನು ಹೇಳುತ್ತೆ ಅಂತಂದರೆ ಓ ಸ್ಟ್ಯಾಂಡ್ಸ್ ಫಾರ್ ಓತ್ ಅಂತ. ರಾಷ್ಟ್ರಪತಿಯವರಿಗೆ ಯಾರು ಪ್ರಮಾಣ ವಚನವನ್ನು ಬೋಧಿಸಬೇಕು ಅನ್ನೋದನ್ನು ತಿಳಿಸುವಂತಹ ವಿಧಿ ಯಾವುದು ಅಂತಂದರೆ ಆರ್ಟಿಕಲ್ 60. ಸೊ ಇದು ರಾಷ್ಟ್ರಪತಿಯವರಿಗೆ ಭಾರತದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳು ಯಾರಾಗಿರ್ತಾರೋ ಅವರಿಂದ ರಾಷ್ಟ್ರಪತಿಯವರು ಪ್ರಮಾಣ ವಚನವನ್ನು ಸ್ವೀಕರಿಸತಕ್ಕದ್ದು ಅಂತ ತಿಳಿಸುವಂಥ ವಿಧಿ ಯಾವುದು ಅಂತಂದರೆ ಆರ್ಟಿಕಲ್ 60. ನಂತರದಲ್ಲಿ ಓ ಇ. ಸೊ ಇ ಅನ್ನೋದು ನಾವಿಲ್ಲಿ ಇದನ್ನು ಹೇಗೆ ಪ್ರೊನೌನ್ಸ್ ಮಾಡ್ತೀವಲ್ಲ, ಇ ಅಂದಾಗ ಇಂಪೀಚ್ಮೆಂಟ್ ಅಂತ ತೆಗೆದುಕೊಳ್ತೀವಿ, ಬಟ್ ಅದು ಐ ಇದೆ. ಸೊ ಇದನ್ನು ನಾವು ಇಂಪೀಚ್ಮೆಂಟ್ ಪ್ರೊಸೆಸ್ ಅಂತಲೇ ನೆನ್ಪಿಟ್ಕೊಳ್ಬೇಕಾಗತ್ತೆ. ಸೊ ಇಂಪೀಚ್ಮೆಂಟ್ ಪ್ರೊಸೆಸ್ ಬಗ್ಗೆ ತಿಳಿಸುವಂಥ ವಿಧಿ 61ನೇದು, ಯಾವ ರೀತಿಯಾಗಿ ರಾಷ್ಟ್ರಪತಿಯವರನ್ನು ನಾವು ಅಧಿಕಾರದಿಂದ ತೆಗೆದುಹಾಕಬಹುದು, ಮಹಾಭಿಯೋಗ ಪ್ರಕ್ರಿಯೆ ಅಂತ ಕರಿತೀವಿ. ಸೊ ಈ ಮಹಾಭಿಯೋಗದ ಪ್ರಕ್ರಿಯೆ ಮೂಲಕ ಅವರನ್ನು ತೆಗೆದುಹಾಕಬೇಕು ಅನ್ನೋದನ್ನು ತಿಳಿಸುವಂತಹ ವಿಧಿ 61 ಆಗಿರುತ್ತೆ. ಹಾಗಾದರೆ ಈ ಒಂದು ವಿಧಾನವನ್ನು ನಾವು ಎಲ್ಲಿಂದ ಎರವಲು ಪಡೆದುಕೊಂಡ್ವಿ ಅಂತಂದರೆ ಅದನ್ನು ನಾವು ಅಮೇರಿಕಾ ರಾಷ್ಟ್ರದಿಂದ ಎರವಲು ಪಡೆದುಕೊಂಡ್ವಿ. ಸೊ ಪ್ಲೇಲಿಸ್ಟನ್ನು ಚೆಕ್ ಮಾಡಿದರೆ ನಿಮಗೆ ಖಂಡಿತವಾಗಿ ಬರೋಡ್ ಫೀಚರ್ಸ್ ಆಫ್ ಕಾನ್ಸ್ಟಿಟ್ಯೂಷನ್ ಮೇಲೆ ಒಂದು ವಿಡಿಯೋ ಇದೆ, ಅದನ್ನು ಕೂಡ ನೀವು ನೋಡ್ಬೋದು. ಅಲ್ಲಿ ನಿಮಗೆ ಸಂಪೂರ್ಣವಾಗಿ ಭಾರತ ಸಂವಿಧಾನ ಈ ಒಂದು ಅದಕ್ಕೆ ಸಂಬಂಧಪಟ್ಟಂತೆ ಬರೋಡ್ ಕಾನ್ಸ್ಟಿಟ್ಯೂಷನ್ ಮೇಲೆ ಕೇಳುವಂಥ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಆ ಒಂದು ವಿಡಿಯೋನ ನೋಡಿದರೆ ಸಾಕು. ಖಂಡಿತವಾಗಿ ಅದರಲ್ಲಿ ಎಲ್ಲ ಎರವಲು ಸಂವಿಧಾನ ಬಗೆಗಿನ ಎಲ್ಲ ಅಂಶಗಳನ್ನು ಕೂಡ ಆ ವಿಡಿಯೋದಲ್ಲಿ ಇದೆ. ಸೊ ಆ ಪ್ಲೇಲಿಸ್ಟನ್ನು ಚೆಕ್ ಮಾಡಿ ಅದರಲ್ಲಿ ನೀವು ನೋಡಬಹುದು. ನಂತರದಲ್ಲಿ ಲಾಸ್ಟ್ ಒನ್ ಪಿ ಪಿ ಅಂತ. ಸೊ ಇದು ಈ 61ನೇ ಆರ್ಟಿಕಲ್. ನಂತರ ನೋಡೋದಾಯಿತು ಅಂತಂದರೆ ಇಲ್ಲಿ 62ನೇ ಆರ್ಟಿಕಲ್ ಕೂಡ ರಾಷ್ಟ್ರಪತಿಯವರಿಗೆ ಸಂಬಂಧಪಟ್ಟದ್ದೇ ಆಗಿರುತ್ತೆ. ಅದು ಏನು ಹೇಳ್ಕೊಡತ್ತೆ ಅಂತಂದರೆ ಆ್ಯನ್ ಎಲೆಕ್ಷನ್ ಟು ಫಿಲ್ ಅ ವ್ಯಾಕೆನ್ಸಿ ಇನ್ ದ ಆಫೀಸ್ ಆಫ್ ಅ ಪ್ರೆಸಿಡೆಂಟ್ ಅಂತ. ಇನ್ ಕೇಸ್ ಆಫ್ ಅ ಡೆತ್ ಅಥವಾ ಅವರು ರಾಜೀನಾಮೆಯನ್ನು ಕೊಟ್ಟರು ರಾಷ್ಟ್ರಪತಿಯವರು ಅಂತಂದರೆ ಅಂತಹ ಸಂದರ್ಭದಲ್ಲಿ ಯಾರನ್ನ ನಾವು ರಾಷ್ಟ್ರಪತಿಯವರನ್ನಾಗಿ ಮಾಡಬೇಕು ಅನ್ನೋದನ್ನು ತಿಳಿಸುವಂತಹ ವಿಧಿ ಯಾವುದು ಅಂತಂದರೆ ಆರ್ಟಿಕಲ್ 62. ರಾಷ್ಟ್ರಪತಿಯವರ ಹುದ್ದೆ ಖಾಲಿ ಆಯಿತು ಅಂತಂದರೆ ಉಪರಾಷ್ಟ್ರಪತಿಯವರು ರಾಷ್ಟ್ರಪತಿಯಾಗಿ ಕೆಲಸವನ್ನು ನಿರ್ವಹಿಸ್ತಾರೆ. ಒಂದು ವೇಳೆ ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿ ಈ ಎರಡೂ ಹುದ್ದೆಗಳು ಏಕಕಾಲದಲ್ಲಿ ಖಾಲಿ ಆಯಿತು ಅಂತಂದರೆ ಆವಾಗ ಯಾರು ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಿರ್ತಾರಲ್ಲ ಅವರು ರಾಷ್ಟ್ರಪತಿಯಾಗಿ ಕಾರ್ಯವನ್ನು ನಿರ್ವಹಿಸಬೇಕಾಗತ್ತೆ. ಸೊ ಇದ್ರ ಬಗೆಗೆ ಮಾಹಿತಿಯನ್ನು ಕೊಡುವಂತಹ ಆರ್ಟಿಕಲ್ ಯಾವುದು ಅಂತಂದರೆ ಆರ್ಟಿಕಲ್ 62. ಲಾಸ್ಟ್ ಒನ್ ಪಿ ಪಿ ಅಂತ ಬರ್ಕೊಂಡಿದ್ದೀವಲ್ಲ, ಈ ಕೋಡ್ ವರ್ಡ್ ಏನು ಹೇಳುತ್ತೆ ಅಂತಂದರೆ ನಮಗೆ 72nd ಆರ್ಟಿಕಲ್, ಅದು ಪ್ಯಾರಡೌನ್ ಪವರ್ಸ್ ಆಫ್ ಪ್ರೆಸಿಡೆಂಟ್ ಬಗ್ಗೆ ಹೇಳ್ಕೊಡುತ್ತೆ. ಭಾರತದ ರಾಷ್ಟ್ರಪತಿಯವರಿಗಿರುವಂತಹ ಕ್ಷಮಾದಾನದ ಅಧಿಕಾರಗಳನ್ನು ಈ ಒಂದು ವಿಧಿ ನಮಗೆ ತಿಳಿಸಿಕೊಡತ್ತೆ. ಸೊ ಇಷ್ಟು ಎಲ್ಲ ಈ ಒಂದು ಕೋಡ್ ವರ್ಡನ್ನು ನೀವು ಸರಿಯಾಗಿ ನೆನಪಿನಲ್ಲಿಟ್ಕೊಂಡ್ರೆ ಪಾಪೆ ಮಾತೆ ಕ್ಯೂ ಸಿ ಓ ಇ ಪಿ ಪಿ ಅಂತ ಹಿಂಗೆ ಒಂದು 10 ಬಾರಿ ಇದನ್ನು ಮರಳಿ ಮರಳಿ ಹೇಳಿಕೊಂಡ್ರೆ ಖಂಡಿತವಾಗಿ ಈ ಎಲ್ಲ ವಿಧಿಗಳು ಕೂಡ ನಿಮಗೆ
ನೆನಪಿನಲ್ಲಿ ಉಳಿಯುತ್ತೆ. ಇದರ ಮೂಲಕ ನೀವು ಮತ್ತೆ ಒಂದು ಅಂಕವನ್ನು ಕಡ್ಡಾಯವಾಗಿ ಗಳಿಸ್ತೀರಿ ಅಂತ ಹೇಳ್ತಾ, ಮತ್ತೆ ಒಂದು ವಿಡಿಯೋದ ಮೂಲಕ ನಿಮಗೆ ಮತ್ತೊಂದು ಅಂಕವನ್ನು ಕೊಡೋ ಪ್ರಯತ್ನವನ್ನು ಮಾಡ್ತೀನಿ. ಅಲ್ಲಿವರೆಗೆ ಟಿಲ್ ದೆನ್ ಬಾಯ್. ಥ್ಯಾಂಕ್ಸ್ ಫಾರ್ ವಾಚಿಂಗ್.